ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ದಾಸೇಗೌಡ ಮಾತಾಡ್ತಾ ಇರೋದು. ಇವತ್ತು ಕೆರೆಗೆ ನೀರು ಬಿಟ್ಟಿದ್ರು. ನಾನು ನಮ್ಮ ಶಿವಸಮಣ ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ಬಿಟ್ಟು ಮೀನು ಹಿಡಿಯುವ ಅಂತ ಬಂದು ಹಾಕಿ ಸಾಕಾಯ್ತು. ಗಾಣನ ಅರ್ಧ ಗಂಟೆಯಿಂದ ಹಾಕ್ತಿದ್ದೀವಿ ಕಣ್ರಿ. ಒಂದೇ ಒಂದು ಮೀನಾರು ಬೀಳಕ್ಕಿಲ್ವೇನ್ರಿ. ಹೆಂಗೋ ಈ ಕೆರೆಗೆ ನೀರು ಬಿಟ್ಟೋದಕ್ಕೆ ಭತ್ತ ಗಿತ್ತ ಹಾಕೊಂಡು ನಮ್ಮ ರೈತರು ಸಮೃದ್ಧಿಯಾಗಿದ್ದಾರೆ ಕಣ್ರಿ. ನೋಡ್ರಿ, ಸುತ್ತ ಎಲ್ಲ ಭತ್ತ ಹಾಕವ್ರೆ. ಜನ ಕಾವೇರಿ ತಾಯಿ ಒಂದು ಬಂದು ನಮ್ಮ ಕೆರೆಗೆ ಬಿದ್ದೋದಕ್ಕೆ ಯಾರು ಎಲ್ಲ ಸೋಂಬೇರಿ ಆಗಿದ್ದ ಜನ ಎಲ್ಲ ಇವತ್ತು ಹೊಲ ಮಂದಿ ತಾವು ಕೆಲಸ ಮಾಡ್ತಾವ್ರೆ. ನಾವು ಸೋಂಬೇರಿ ಆಗ್ಬಿಟ್ಟಿದ್ದೀವಿ. ಏನು ಮಾಡೋಣ, ಅರ್ಧ ಗಂಟೆ ಆಯಿತು ನೋಡುವ, ತವಾಗ ಇವನಾರು ಹಾಕುವ ಒಂದೊಂದು ಮೀನಿಗೆ ಅಂದ್ಬಿಟ್ಟು ಬಂದು ಒಂದೂ ಬೀಳ್ತಾಯಿಲ್ಲ. ನಾನು ಗಾಣ ಹಾಕಿ ಸಾಕಾಗೋಯ್ತು. ಕಾಲು ಕೈಯೆಲ್ಲ ನಿತ್ತಿ ನೀರಲ್ಲಿ ನೋಯ್ತಾವೆ. ನೋಡಿ, ಹಾಕೊಂಡು ನಿಂತಿದ್ದೀನಿ. ಒಂದೇ ಒಂದು ಮೀನು ಬೀಳಲಿಲ್ಲ. ಏನು ಮಾಡೋಣ, ಮೀನು ಬೀಳೋದಿರಲಿ ಸದ್ಯಕ್ಕೆ. ಆ ಇದನ್ನಾರ ತಿಂದಿದ್ರೆ ಆಗೋದು. ಸೋಂಬೇರಿ ಅಂದು ಬೇಜಾರು ಮಾಡ್ಕೊಬಿಡಿ. ನಮ್ದೇನು ಗದ್ದೆಗಿದ್ದೇ ಇಲ್ಲ, ನಮ್ಮದೇನು ರೇಷ್ಮೆ. ನಿನ್ನೆ ಮೊನ್ನೆ ಎಲ್ಲ ಗೂಡು ಮಾಡ್ಕೊಬಂದು ಚೆನ್ನಾಗಾಯಿತು. ಅದಕ್ಕೆ ಇವತ್ತೆಲ್ಲ ಫುಲ್ ರೆಸ್ಟು. ನಾಳೆಯಿಂದ ಮತ್ತೆ ಕಡ್ಡಿ ತೋಟ ಕ್ಲೀನ್ ಮಾಡೋ ಕೆಲಸ ಇರ್ತದೆ. ಅದಕ್ಕೆ ಇವತ್ತು ನಮ್ಮ ಶಿವಸಮಣ್ಣರು ಬಾ ಮೀನು ಹಿಡ್ಕೊಬರುವ ಅಂದರು. ಅವರೇನೋ ಚೆನ್ನಾಗಿ ಹಾಕೊಂಡು ಕುಂತವ್ರೆ, ನಾವೇನು ಮಾಡೋದಿಲ್ಲ. ನೋಡಿ, ಕೆರೆ ತುಂಬಿ ಹೊಲಾಡ್ತಾ ಇದೆ. ಬನ್ನಿ ಫ್ರೆಂಡ್ಸ್, ನಮ್ಮ ಕೆರೆ ನೋಡಿ, ಇದೆ ಬೊಮ್ಮನಹಳ್ಳಿ ಕೆರೆ. ಸುತ್ತ ಬೆಟ್ಟ ಗುಡ್ಡ ಇದೆ, ಮಧ್ಯ 4 ಕೆರೆ ಇವೆ. ಬನ್ನಿ, ಯಾರು ಅಲ್ಲಿ ಇಲ್ಲಿ ಆ ದೇಶ ಈ ದೇಶ ಅಂತ ಹೋಗ್ತೀರಿ ಟ್ರಿಪ್ಗೆ, ಬನ್ನಿ ನಮ್ಮ ಕೆರೆ ಬೈಲಿ ನೋಡಿ ಎಷ್ಟು ಚೆನ್ನಾಗಿರುತ್ತೋ. ಇಲ್ಲೇ ಬಂದು ಟ್ರಿಪ್ ಮಾಡಿ ಈಜೊಡಿರಿ. ದೂರದಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಗಾಣ ಹಾಕೊಂಡು ಕೂತಿದ್ರು. ಯಾವುದೋ ಒಂದು ಸಣ್ಣ ಮೀನು ಬೀಳ್ತು, ಬಾಣ ಅಂತ ಕೂಗಿದ್ರು. ಬಂದೆ ಫ್ರೆಂಡ್, ಅವ್ರು ತೋಟದಲ್ಲಿದ್ದಾರೆ. ನೋಡಿ ಹೆಂಗೆ ತುಂಬಿ ತುಳುಕ್ತಾ ಇದೆ ನಮ್ಮ ಕೆರೆ. ಎಷ್ಟಪ್ಪ ಬೀಳ್ತಪ್ಪ ಮೀನು ಇಲ್ಲ? ಸುಮಾರಾಗಿ ಒಂದು ಬಾಚಣಿಗೆ ಮೀನು ಬಿದ್ದದೆ ಫ್ರೆಂಡ್ಸ್. ನೋಡಿ, ಒಂದೇ ಒಂದು ಸಣ್ಣದೊಂದು ಬಿದ್ದದೆ. ಈ ಥರ ಬಿದ್ದರೆ ತವ ಮೀನು ಹಾಕೊಂಡು ತಿನ್ಬೋದು. ಇವತ್ತು ಮೋಡ, ಬಿಸಿಲು ಏನಿಲ್ಲ. ಇಷ್ಟು ಹೇಳಕ್ಕೆ ಇಷ್ಟ ಬಿಟ್ಟು ಟಾಟಾ, ಬಾಯ್ ಬಾಯ್. ಹಂಗೆ ಅನ್ನೋದ್ಕು ಇನ್ನೊಂದು ಮೀನು ಬೀಳ್ತು. ನೋಡಿ, ಈ ಥರ ಮೀನವೆ, ಬಾಚಣಿಗೆ ಮೀನು. ಕೈ ಹೊಡಿತ ಮಗ, ಹುಷಾರು. ನಾವು ಅಷ್ಟೊತ್ತಿಂದ ಹಾಕಿ ಅರ್ಧ ಗಂಟೆಗೆ 2 ಮೀನು ಬಿದ್ದೇವೆ. ಇರ್ಲಿ ಬಿಡು, ಕೈ ಹೊಡಿತದ ಮಗಲ್ಲ, ಮುಳ್ಳು ಹೊಡಿತೆ. ನೋಡಿ ಮಾರ್ರೆ ಯಾವ ಥರ. ಹುಷಾರಾಗಿ ಮೀನು ಹಿಡಿಬೇಕಾದ್ರೆ ಹುಷಾರಾಗಿ ಬಿಚ್ಚಬೇಕು ಫ್ರೆಂಡ್ಸ್. ಇದರಲ್ಲಿ ಹೊಡಿತೇವೆ ಬಿಗ್ಗೆ ಏಟ. ಕೈಯಾಗಿ ಕಿತ್ಕೋಂಗೆ ಬಿಚ್ಕೋತ ನೀರು ನಾನು. ನೋಡಿ, ನಮ್ಮ ಹುಡುಗನಿಗೆ ಕೈ ಹೊಡಿತು ಅಂದ್ಬಿಟ್ಟು ನಾನೇ ಬಿತ್ತಾ ಇದ್ದೀನಿ. ಏನು ಸಖತ್ ಆಟ ಆಡಿಸ್ತದೆ. ಜಾಸ್ತಿ ನಾಟ್ಕೋಗ್ಬಿಟ್ಟದೆ ಗಾಣ. ಬಿತ್ತೆ ನೋಡಿ, ಸಖತ್.